ಆ ವಿಚಾರವನ್ನು ಇಟ್ಟುಕೊಂಡು ಪ್ರಮುಖವಾಗಿ ಇವತ್ತು ಸೇರಿರುವಂತಹ ಎಲ್ಲಾ ನಾಯಕರು ಇಲ್ಲಿ ಯಾರನ್ನು ಏನಂತೀರಿ ಗ್ರಾಸ್ ರೂಟ್ ಲೆವೆಲ್ ಕಾರ್ಯಕರ್ತರಿಂದ ಬಂದಂತ ನಾಯಕರುಗಳಿಗೆ ಒಂದೇ ಒಂದು ವಿಶೇಷ ಸುದ್ದಿ. ನಮ್ಮ ಎಐಸಿಸಿ ಆಗಿರ್ಬೋದು, ಕೆಪಿಸಿಸಿ ಆಗಿರ್ಬೋದು, ನಿನ್ನೆ ಸುಜಾ ಅವರು ಕಮೆಂಟ್ ಬಂದಿರುವಂತದ್ದು ವಿಚಾರ ಏನು ಅಂತಂದ್ರೆ, ಪ್ರತಿಯೊಬ್ಬರು ಮನೆಗೆ ನಾವು ಬೇರ್ ಮಿನಿಮಮ್ 1-2 ನಿಮಿಷ ಕಾಲಾವಕಾಶ ಕೊಟ್ಟು ಅವರಿಗೆ ಇಲ್ಲಿ ನಡೆದಂತ ಏನೊಂದು ಡೆವಲಪ್ಮೆಂಟ್ ಇದೆ ಕರ್ನಾಟಕದಲ್ಲಿ, ಅದು 5 ಚುನಾವಣೆಗೆ ಮುಂಚೆ ನಾವು ಕೊಟ್ಟಂತ ಆಶ್ವಾಸನೆ, ಅದು ಕೊಟ್ಟಾಗಿದ್ದ ಮೇಲೆ ಆಶ್ವಾಸನ ನಾವು ಯಾವ ರೀತಿ ಪೂರ್ಣ ಮಾಡಿದ್ವಿ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಈಗ ಏನು 5 ಆಶ್ವಾಸನ ನಾವು ಏನ್ ಕೊಡ್ತಾ ಇದೀವಿ, ಅದು ಯಾವ ರೀತಿ ನಾವು ಪೂರ್ಣ ಮಾಡ್ತೀವಿ ಅನ್ನೋದನ್ನ ನಾವು ಅವ್ರಿಗೆ ಘಟನಾಘೋಷವಾಗಿ ಅವ್ರಿಗೆ ಕ್ಲೀನ್ ಆಗಿ ಹೇಳಿ ಬರುವಂತ ಕೆಲಸ ಮಾಡ್ಬೇಕು. ಯಾಕಂದ್ರೆ ಇವತ್ತು ಯಾವುದೇ ಮಾಧ್ಯಮಗಳಾಗಿರ್ಬೋದು, ಯಾವುದೇ ಬೇರೆ ರೀತಿಯಂತ ಏನಂತೀರಿ ಮೀಡಿಯಂಗಳಾಗಿರ್ಬೋದು, ಯಾವ್ದು ನಮ್ಮ ಜೊತೆಗೆ ಇಲ್ಲದೇ ಇರೋ ಕಾರಣಕ್ಕಾಗಿ ನಮಗೆ ಜನರಲ್ಲಿ ತಲುಪುವಂತ ಒಂದೇ ಒಂದು ಹಸ್ತ ಇರುವಂತದ್ದು ನಮ್ಮ ಕಾರ್ಯಕರ್ತರು. ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬರು ಮನೆಗೆ ಹೋಗಿ ಆ ವಿಚಾರವನ್ನ ನಾವು ಪ್ರಸ್ತಾಪ ಮಾಡಿದ್ರೆ ಮಾತ್ರನೇ ಜನರಿಗೆ ಇದು ಮನಸ್ಸಿಗೆ ನಾಟುವಂತ ವಿಚಾರ. ಆಮೇಲೆ ಇವತ್ತಿನ ವಿಚಾರದಲ್ಲಿ ಸುರ್ಜೇವಾಲ್ ಅವರು ನಿನ್ನೆ ಮಾತಾಡ್ತಾ ಹೇಳ್ತಾ ಇದ್ರು, ಸರಿಸುಮಾರು 485,000 ಫಲಾನುಭವಿಗಳು ಶಿವಮೊಗ್ಗ ಪಾರ್ಲಿಮೆಂಟ್ ಅಲ್ಲಿ ಇದಾರೆ, ಅದು ಸಹ ಲಿಸ್ಟ್ ನಿಮ್ಗೆ ನಾವು ಕೊಡ್ತೀವಿ ಮುಂದಿನ ದಿನಗಳಲ್ಲಿ. ಅವ್ರಿಗೂ ಸಹ ತಾವು ಹೋಗಿ ಮನವರಿಕೆ ಮಾಡ್ಕೊಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತಿನ ದಿವಸ ನಾವು ಅರ್ಜೆಂಟ್ ಅಲ್ಲಿ ಏನಾದ್ರು ಹೋಗಿ ಬರೀ ಒಂದು ಕಾರ್ಡ್ನ ಎಸ್ದು ಬಂದ್ವಿ ಅಂತಂದ್ರೆ ಅದು ಕೆಲ್ಸಕ್ಕೆ ಬರಲ್ಲ. ಆಮೇಲೆ ಮುಂಚೆ ಕೌಂಟರ್ ಫೈಲ್ ಅನ್ನೋದೊಂದು ಇತ್ತು, ಆ ಕೌಂಟರ್ ಫೈಲ್ ಸಹ ಈಗ ಎಲೆಕ್ಷನ್ ಕಮಿಷನ್ ಅದನ್ನ ಇದು ಮಾಡಿದೆ, ಏನಂತೀರಿ ಎಲೆಕ್ಷನ್ ಕಮಿಷನ್ ಅವರನ್ನ ಬ್ಯಾನ್ ಮಾಡಿದೆ. ಹಂಗಾಗಿ ನಮ್ಮ ಹತ್ರ ಕೌಂಟರ್ ಫೈಲ್ ಇಲ್ಲ, ನಿಮ್ಗೆ ಒಂದು ಲೆಡ್ಜರ್ ಇರ್ತದೆ, ಆ ಲೆಡ್ಜರ್ ಅಲ್ಲಿ ಅವ್ರ ಹೆಸರುಗಳನ್ನ ಬಂದ್ಕೊಡೋ ಕೆಲಸ ಮಾಡ್ಬೇಕು, ಸೊ ದಟ್ ಎಲ್ಲರೂ ಅಕೌಂಟೇಬಲ್ ಆಗಿರ್ತೀವಿ ಅನ್ನೋ ಒಂದೇ ಒಂದು ಕಾರಣದಿಂದ. ಆಮೇಲೆ ಪ್ರತಿಯೊಬ್ಬ ನಾಯಕರು ಇನ್ನೊಂದು ಕಡೆಗೆ ತಾವು ಹೋಗೋಕ್ಕಿಂತ ಮುಂಚೆ ನಿಮ್ಮ ಬೂತ್ ನಿಮ್ಮ ಜವಾಬ್ದಾರಿ ಏನಂದ್ರೆ ತಾವೆಲ್ಲರೂ ಮನರ್ಕೋಬೇಕು. ಇವತ್ತು ಯಾಕಾಗಿದೆ ಅಂತಂದ್ರೆ ನಾವು ನಮ್ಮ ಬೂತ್ ನಲ್ಲಿ ನಾವು ಲೀಡ್ ಕೊಡ್ಸಕ್ಕಾಗದೆ ಇನ್ನೊಂದು ಬೂತ್ ನಲ್ಲಿ ಹೋಗಿ ಕೆಲಸ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ನಮ್ಮ ಬೂತ್ ಅಲ್ಲಿ 400 ಹೋದ್ಸರಿ ನಮ್ಗೆ 400 ಲೆಸ್ ಆಗಿದೆ ಅಂದ್ರೆ ಸರಿ 400+ ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ಬೇಕು, ಬಿಟ್ರೆ ನಾವು ಇನ್ನೊಂದು ಬೂತ್ ಅಲ್ಲಿ ಹೋಗಿ ಮಾಡುವಂತ ಕೆಲಸ ಏನು ಇರಲಿಲ್ಲ. ಹಂಗಾಗಿ ಪ್ರತಿಯೊಬ್ಬ ನಾಯಕರು ಸೇರಿರುವಂತವ್ರು ನಿಮ್ ನಿಮ್ಮ ಬೂತ್ ಗಳಲ್ಲಿ ತಾವು ಹೋಗಿ ತಾವು ಲೀಡ್ ಕೊಡುವಂತ ಕೆಲಸ ಮಾಡಿ ಆದಷ್ಟು ಜನರಿಗೆ ಕರೆಕ್ಟ್ ಆಗಿ ಗ್ಯಾರಂಟಿ ಕಾರ್ಡ್ ಬಗ್ಗೆ ಮನವರಿಕೆ ಮಾಡ್ಕೊಡ್ಬೇಕು. ಯಾಕೆ ಮನವರಿಕೆ ಮಾಡ್ಕೊಡ್ಬೇಕು ಅಂತ ಆಗ್ಲೇ ತಂಗ ನಾನು ಹೇಳಿದೀನಿ, ಗ್ಯಾರಂಟಿ ನಾವು ಮುಂಚೆ ಹೇಳಿದ್ವಿ, ಈಗ ಆಲ್ರೆಡಿ ಅದನ್ನ ಅನುಷ್ಠಾನಕ್ಕೆ ತಂದಿದ್ದೀವಿ. ಅನುಷ್ಠಾನಕ್ಕೆ ತಂದ ಫಲಾನುಭವಿಗಳಾಗಿದ್ದಾರೆ, ಫಲಾನುಭವಿಗಳು ಖುಷಿ ಇದ್ದಾರೆ. ಇವತ್ತೇನು ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿಯವ್ರು ಮಿಸ್ಗೈಡ್ ಮಾಡಬಹುದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಪ್ರತಿಯೊಬ್ಬರಿಗೂ ಇದನ್ನ ಹಬ್ಬವನ್ನ ಮಾಡಬೇಕು ಅಂತ ಹೇಳಿ 5 ಗ್ಯಾರಂಟಿಗಳನ್ನ ನಾವು ಏನ್ ಕೊಟ್ಟಿದ್ವಿ ಅದ್ರದ್ದು ಹಬ್ಬ. ಮುಂದೆ ಬರುವಂತ 5 ಗ್ಯಾರಂಟಿಗಳ ಹಬ್ಬ ಬಗ್ಗೆ ಸುರ್ಜೇವಾಲ್ ಅವರು ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಹಂಗಾಗ್ಬಿಟ್ಟು ತಾವೆಲ್ಲರೂ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಹಿಡಿದು ತಮ್ಮ ತಮ್ಮ ಬೂತ್ಗಳಲ್ಲಿ ಮನೆ ಮನೆಗೆ ಹೋಗಿ 2-2 ನಿಮಿಷ 3-3 ನಿಮಿಷ ಜನರ ಜೊತೆ ಎಕ್ಸ್ಪೆಂಡ್ ಮಾಡಿ ಅವರಿಗೆ ಕರೆಕ್ಟ್ ಆಗಿ ಮನದಟ್ಟು ಮಾಡಿಕೊಟ್ಟು ತಾವು ಬರಬೇಕು ಅಂತ ಹೇಳಿ ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಮತ್ತೊಮ್ಮೆ ಇವತ್ತು ಜನರಿಗೆ ಏನ್ ಹೇಳಬೇಕು ಅಂತಂದ್ರೆ, ದೇಶದ ಕಳೆದ 10 ವರ್ಷಗಳಲ್ಲಿ ಆರ್ಥಿಕ ಸಂಕಷ್ಟದಿಂದ ಪಾರಾಗೋದಕ್ಕೆ ಇರುವಂತ ಒಂದೇ ಒಂದು ಉಪಾಯ ಅಂತಂದ್ರೆ ಜನರಿಗೆ ಬಡರೇಖದಿಂದ ಮೇಲೆತ್ತಬೇಕಾದಂತ ಇವತ್ತು ಅಂತ ಒಂದು ಸಂದರ್ಭ ಕಾಂಗ್ರೆಸ್ ಪಾರ್ಟಿ ಎಲ್ಲರಿಗೂ ತಗೊಂಡ್ಬಂದಿದೆ ಮನೆ ಮನೆಗೆ. ಆಮೇಲೆ 58,000 ಕೋಟಿ ಡೈರೆಕ್ಟ್ ಆಗಿ ಬೆನಿಫಿಟ್ ಆಗ್ತಿರೋದ್ರಿಂದ ಇದನ್ನ ಜನರಿಗೂ ಸಹ ನಾವು ಯಾವುದೇ ಒಂದು ಭ್ರಷ್ಟಾಚಾರ ಇದೆ, 58,000 ಕೋಟಿ ಡೈರೆಕ್ಟ್ ಆಗಿ ಫಲಾನುಭವಿಗಳಿಗೆ ರೀಚ್ ಆಗ್ತದೆ ಅನ್ನೋದು ಸಹ ಜನರಿಗೆ ಮನದಟ್ಟು ಮಾಡ್ಕೊಳ್ಬೇಕಾಗುತ್ತೆ. ಪುಸ್ತಕದಲ್ಲಿ ಮಾಡಿದ್ರೆ ಏನು ಆಗುದಿಲ್ಲ, ಆಮೇಲೆ ನಾನು ಎಲ್ಲಿ ಹೋದ್ರು ಒಂದು ಮಾತು ಹೇಳ್ತಾ ಇದ್ದೆ, ಎರಡು ಕ್ಲೈಮ್ ತಲೆ ವೀಕ್ಷ ನಿನ್ನೆ ನಾನು ಬರುವಾಗ ಅಮಾಸ್ಯಲ್ಲಿ ಹೋಗಿದ್ದೆ, ವಾಪಸ್ ಬರುವಾಗ ರಾತ್ರಿ 10 ಗಂಟೆ ಬುದ್ಧಿಶಕ್ತ ಅಂತ ಹೋಗಿತ್ತು. ಪ್ರತಿ ಕಡೆಯಲ್ಲಿ ಹೋದಾಗ ಹೇಳೋದಿಷ್ಟೇ, ಬಂಗಾರಪ್ಪ ವಿಷಯ ಮುಖ್ಯ, ನಮ್ಮ ಗೋಲೇ ಬಂಗಾರ. ಬಂಗಾರಪ್ಪನವರು ಈ ಕರ್ನಾಟಕ ರಾಜ್ಯ ಕಂಡ ಮಹಾನ್ ಮಹಾನ್ ಮುಖ್ಯಮಂತ್ರಿಗಳಲ್ಲಿ ದೇವರಾಜ ಅರಸ್, ಬಂಗಾರಪ್ಪ, ಈಗ ಸಿದ್ದರಾಮಯ್ಯ, SM ಕೃಷ್ಣ. ಬೆಂಗಳೂರನ್ನು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ತಂದವರಿದ್ದೆ SM ಕೃಷ್ಣ. ಆವಾಗ ನಮ್ಮ ಪಾಟೀಲಿದ್ದು ಈಗ ಇದ್ದವರು. ಬಂಗಾರಪ್ಪನವರು ಮಾಡಿದಂತ ಒಂದು ವ್ಯವಸ್ಥೆ ಸುಮಾರು 32 ವರ್ಷದಿಂದ ಮಾಡಿದಂತ ವ್ಯವಸ್ಥೆ ಇನ್ನೂ ಚೇಂಜ್ ಮಾಡ್ಲಿಕ್ಕೆ ಆಗಲಿಲ್ಲ, ಅದನ್ನು ಮಾಡಲೇ ಇಲ್ಲ. ಹೊಂಸಿಟ್ಟಿ ಬೋರ್ ಆಗ್ಲಿ, ಅಕ್ರಮ ಸಕ್ರಮ ಆಗ್ಲಿ, ಆಧಾರ್ ಆಗ್ಲಿ, ಗ್ರಾಮೀಣ ಕ್ರಮಾಂಕ ಆಗ್ಲಿ, ಇಷ್ಟು ಕೆಲಸ ಬಂಗಾರಪ್ಪನವರು ಮಾಡ್ತಾರೆ. ಅಂತ ಒಬ್ಬ ಮಹಾನ್ ನಾಯಕರನ್ನು ಪಡೆದಂತ ನಾವೇ ಧನ್ಯರು. ಈಗ ನಮಗೆ ಅವ್ರ ಗುಣ ಇದೆ, ಈ ಕರ್ನಾಟಕದ ಪ್ರತಿ ಒಬ್ಬರಿಗೂ ಬಂಗಾರಪ್ಪನವರ ಗುಣ ಇದೆ. ಈ ಋಣದ ಬಗ್ಗೆ ಜನರಿಗೆ ತಿಳುವಳಿಕೆ ಕೊಡುವಂತ ಕೆಲಸವನ್ನು ಮಾಡಬೇಕಾಗುತ್ತೆ. ಬಂಗಾರಪ್ಪನವರ ಗುಣ ಇದೆ.
ನಮ್ಮ ಮುಖ್ಯ ಹೇಳೋದು ಬಂಗಾರಪ್ಪ. ಹಾಗೆ ಬಂಗಾರಪ್ಪನವರ ಕುಟುಂಬಕ್ಕೆ ನಮ್ಮ ಕೊಡುಗೆ ಇಷ್ಟರ ಏನಿಲ್ಲ ಇದೆಯ? ಬಂಗಾರಪ್ಪನವರ ಕುಟುಂಬಕ್ಕೆ ನಮಗೆ ನಮ್ಮ ಕೊಡುಗೆ ಏನಿಲ್ಲ, ಅವ್ರ ಕೊಡುಗೆ ನಮ್ಗೆಲ್ಲರಿಗೂ ಇದೆ. ಈ ಸಲ ಅವರು ಮೊದಲು ಎಲೆಕ್ಷನ್ ಇಟ್ಟಿದ್ದಾರೆ. ಸಾತ್ವಿಕರು, ಧರ್ಮನಿಷ್ಠರು, ಪ್ರಾಮಾಣಿಕರು ಅಂತ ಒಂದು ಹೆಂಗಸಿಗೆ ಒಳ್ಳೆ ತಂದೆಯ ಇದರಲ್ಲಿ ಬಂದವರು, ಮಾ ಗಂಡನ ಒಳ್ಳೆಯ ಜ್ಞಾನದಿಂದ ಒಳ್ಳೆಯ ಸಂಸ್ಕಾರದಿಂದ ಬಂದವರು ಅಂತ ಅಮ್ಮನಿಗೆ ಮತ ಹಾಕಬೇಕು. ಮತ ಹಾಕಿದರೆ ನಮ್ಮ ಕ್ಷೇತ್ರದಲ್ಲಿ ಏನು ಬೇಕು ಅದು ಆಗುತ್ತೆ ಅನ್ನೋ ಮಾತನ್ನು ಜನರಿಗೆ ತಿಳುವಳಿಕೆ ಮುಖಾಂತರ ಕೊಡಿಸೋ ಕೆಲಸವನ್ನು ಮಾಡಬೇಕಾಗುತ್ತೆ. ಪ್ರತಿ ಮನೆ ಮನೆಯಲ್ಲಿ ಹೋಗಿ ಈ ತಿಳುವಳಿಕೆಯನ್ನು ಕೊಡಿಸ್ಬೇಕಾಗುತ್ತೆ. ಖಂಡಿತ ಕೆಲಸ ಮಾಡ್ತಾರೆ ಅವರು. ಶಿವರಾಜ್ ಕುಮಾರ್ ಇದ್ದಾರೆ, ಅವರಿಗೇನು ದುಡ್ಡಿನ ಅಗತ್ಯ ಇಲ್ಲ, ದುಡ್ಡಿನ ಬೇರೆ ಯಾರ ಅಗತ್ಯ ಇಲ್ಲ. ಅವ್ರಿಗೆ ಇಲೆಕ್ಷನೇ ಬೇಕಾಗಿತ್ತು. ಈ ರಾಘವೇಂದ್ರ ಮೂರು ಸಲ ಶಾಸಕ, ಏನು ಅಭಿವೃದ್ಧಿ ಆಗಿಲ್ಲ, ಎಲ್ಲ ಮಾಡಿದ ನಾನೇ ಅಂತಾರೆ. 15 ವರ್ಷ ಹಿಂದೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ? 15 ವರ್ಷ ಶಾಸಕರ MP ಆಗಿದ್ದಾರೆ, ಏನು ಮಾಡಿದ್ದಾರೆ? ಈಗ ಈ ಸಲ ಆದ್ಮೇಲೆ ನಾನು ಮಾಡಿದೆ.